ವೆಲ್ಕಮ್ ಬ್ಯಾಕ್ ಟು ಮೈ ಮಾಮ್ಸ್ ಕಿಚನ್ ಯೂಟ್ಯೂಬ್ ಚಾನಲ್. ಎಲ್ಲರಿಗೂ ನನ್ನ ಮಾಮ್ಸ್ ಕಿಚನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮಮ್ಮ ಏನೋ ಸ್ಪೆಷಲ್ ಮಾಡ್ತಾರಂತೆ, ಏನು ಮಾಡ್ತಾರಂತ ಕೇಳೋಣ. ಏನು ಮಾಡ್ತೀಯಮ್ಮ ಇವತ್ತು ಸ್ಪೆಷಲು? ಎಲ್ಲರಿಗೂ ನಮಸ್ತೆ. ತುಂಬ ದಿನ ಆಯಿತು ವೀಡಿಯೋ ಮಾಡಿದೆ. ನನ್ನ ಮಗಳಿಗೆ ಎಕ್ಸಾಮ್ ಇರೋ ಕಾರಣದಿಂದ ವೀಡಿಯೋ ಮಾಡೋಕ್ಕೆ ಲೇಟ್ ಆಗಿತ್ತು. ಈಗ ನಾನು ಟೊಮೆಟೊ ಕುರ್ಕುರೆ ಮಾಡ್ತಾ ಇದ್ದೀನಿ. ಟೊಮೆಟೊ ಹಣ್ಣಿನಿಂದ ಬನ್ನಿ ತೋರಿಸ್ತಾ ಇದ್ದೀನಿ. ಎರಡು ದೊಡ್ಡ ಟೊಮೆಟೊ ತಗೊಂಡಿದ್ದೀನಿ. ಟೊಮೆಟೊ ಕುರ್ಕುರೆಗೆ ಇದನ್ನ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಇವಾಗ ಸಪ್ಪೆ ತಗೊಳ್ಳೋಣ. ಈ ಥರ ಬಿಸಿ ಇದೆ ಸ್ವಲ್ಪ. ಇದನ್ನು ತಕ್ಕೊಂಡು ನಾವು ಮಿಕ್ಸಿ ಮಾಡ್ಕೋಬೇಕು ಆಯ್ತಾ? ಚೆನ್ನಾಗಿ ತಗೊಂಡಿದ್ದೀನಿ. ಮೇಲ್ಗಡೆಗೆ ಸಪ್ಪೆ ತಗೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ ಟೊಮೆಟೊ. ಇವಾಗ ಸೋಸ್ಕೊಳ್ಳೋಣ. ಟೊಮೆಟೊ ಕುರ್ಕುರೆಗೋಸ್ಕರ ಟೊಮೆಟೊ ಹಣ್ಣು ಹಾಕಿದ್ದೀನಿ ನಾನು. ಟೊಮೆಟೊ ಹಾಕ್ದಿದ್ರು ನಡೀತತ್ತೆ. ನಾನು ಟೊಮೆಟೊ ಹಣ್ಣು ಯೂಸ್ ಮಾಡಿಕೊಂಡು ಕುರ್ಕುರೆ ಮಾಡ್ತಾಯಿದ್ದೀನಿ. ಎರಡು ದೊಡ್ಡ ಸೈಜ್ನ ತೊಗೊಂಡು ಕುರ್ಕುರೆ ಮಾಡ್ತಾಯಿರೋದು. ಇವಾಗ ಸೋಸ್ಕೊಂಡಿದ್ದೀನಿ ನೋಡಿ ಎರಡು ಟೊಮೆಟೊನ. ಇವಾಗ ನನಗೆ ಇದರಲ್ಲಿ 2 ಕಪ್ ಆಗೋಷ್ಟು ನೀರು ಬೇಕು. ಈಗ ಹಿಟ್ಟಿನ ಮೆಜರ್ಮೆಂಟು 1 ಕಪ್ ಹಿಟ್ಟು ತೊಗೊಂಡಿದ್ದೀನಿ. ಒಂದು 1/2 ಕಪ್ ಅಷ್ಟು 1/4 ಕಪ್ ಅಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ನಂಗೆ 2 ಕಪ್ ಅಷ್ಟು ಬೇಕು. ನೋಡೋಣ ಎಷ್ಟಿದೆ ನೋಡ್ತೀನಿ. 1 ಕಪ್ ಇದೆ. ಈ 1 ಕಪ್ ನೀರು ಹಾಕೋಣ. 1 ಕಪ್ ಟೊಮೆಟೊ ರುಬ್ಬಿರೋ ಸಿಕ್ಕಿದೆ. 1 ಕಪ್ ನೀರು ಹಾಕೋಣ. 2 ಕಪ್ ನೀರು ಚೆನ್ನಾಗಿ ಕುದಿ ಹಾಕ್ಬಿಡೋಣ. ಅದಕ್ಕೆ ರುಚಿಗೆ ತಕ್ಕಷ್ಟು 1/2 ಸ್ಪೂನ್ ಆಗಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಕೊದ್ದಿದೆ ನೋಡಿ. ಇವಾಗ ಹಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ನಾನು ತೊಗೊಂಡಿರೋದು 1 ಕಪ್ಪು. ಆಮೇಲೆ ನೆಕ್ಸ್ಟು ಕಡಲೆ ಹಿಟ್ಟು 1/2 ಕಪ್ ಆಗಷ್ಟು. ಇದನ್ನೆರಡು ಮಿಕ್ಸ್ ಮಾಡ್ಕೊತ ಇದ್ದೀನಿ. ಚೆನ್ನಾಗಿ ಮುದ್ದೆ ಮಾಡ್ಕೊತ ಇದ್ದೀನಿ. ಈಗ ಈ ಥರ ಮುದ್ದೆ ಮಾಡಿಕೊಂಡು ತಣಗಿದ್ಮೇಲೆ ತಂಡ ಆದಮೇಲೆ ಚೆನ್ನಾಗಿ ಚಪಾತಿ ಹಿಟ್ಟು ಇದ್ದ ಹದದಲ್ಲಿ ನಾವು ನಾದೋಣ. ಈ ಹದಕ್ಕೆ ಬಂದ್ರೆ ಸಾಕು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ತಣ್ಣಗಾಕ್ಬಿಡೋಣ. ತಣ್ಣಗಾಗಲಿ. ಇವಾಗ ನಮ್ಮ ಬೇರೆ ಪಾತ್ರೆಗಳು ಹಾಕ್ತಾ ಇದ್ದೀನಿ. ಬೇರೆ ಪಾತ್ರಕ್ಕೆ ಹಾಕೋಣ. ತಣ್ಣಗೆ ಹಾಕ್ಬಿಡೋಣ ಬೇರೆ ಪಾತ್ರಕ್ಕೆ ಹಾಕಿ. ಅವು ಚಪಾತಿ ಹಿಟ್ಟು ಅದಕ್ಕೆ ನಾದ್ಕೋಬೇಕು. ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೂರು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಬಿಸಿ ಇದೆ ಸ್ವಲ್ಪ. ಮೇಲೆ ಮೇಲೆ ನಾದ್ಕೊತೀನಿ ನಾನು. ಈ ಥರ ಮಾಡ್ಕೊಂತ ಬರೀ ಸ್ವಲ್ಪ ಸ್ವಲ್ಪ ಹೀಟ್ ತೊಗೋಬೇಕು ನೋಡಿ. ಮನೆಯಲ್ಲೇ ಕುರ್ಕುರೆ ಮಾಡ್ಕೋಬೋದು ಈಸಿಯಾಗಿ. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಈಸಿಯಾಗಿ ಮಾಡ್ಕೋಬೋದು. ಏನಿಲ್ಲ, ಅಕ್ಕಿ ಇಟ್ಟು ನಾನು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿದ್ದೀನಿ, ತೋರಿಸಿಲ್ಲ ವಿಡಿಯೋದಲ್ಲಿ. ಸ್ವಲ್ಪ ಮಿಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ರೋಸ್ಟಾಗಿ ಬರ್ತತೆ. ಇವಾಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಮಾಡ್ತಾನೂ ಇದ್ದೀನಿ ಆ ಕಡೆ ನೋಡಿ. ಹಾಕಿದ್ದೀನಿ ನೋಡಿ, ಸ್ವಲ್ಪ ಹಾಕಿ ರೆಡಿ ಮಾಡಿದ್ದೀನಿ. ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೋಬೋದು, ಜಾಸ್ತಿ ಬೇಡ ನೋಡಿ. ಬಿಟ್ಟಿದ್ದೀನಿ ನೋಡಿ, ಒಂದೊಂದೇ ಬಿಡ್ತಾ ಇದ್ದೀನಿ ನೋಡಿ. ನಾನು ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ, ಜಾಸ್ತಿ ಏನು ಎಣ್ಣೆ ಯೂಸ್ ಮಾಡ್ಕೊಂಡಿಲ್ಲ ನಾನು. ನನಗೆ ಎಷ್ಟು ಬೇಕಷ್ಟೇ ಹಾಕೊಂಡಿದ್ದೀನಿ ನೋಡ್ರಿ. ಇಷ್ಟಾಗಿದೆ. ಇವಾಗ ನಾನು ಫಸ್ಟ್ ಮಾಡಕ್ ಕರೆದಿರೋದನ್ನು ಹಾಕ್ತಾ ಇದ್ದೀನಿ. ಯಾಕಂದ್ರೆ ಬಿಸಿ ಬಿಸಿ ಇದ್ದಾಗಲೇ ಖಾರ ಪುಡಿ ಸೇರಿಸ್ಕೋಬೇಕು. ಇವಾಗ ಪೂರನು ಒಂದ್ಸಲ ರೋಸ್ಟ್ ಮಾಡ್ಕೊತೀನಿ ಎಣ್ಣೆಯಲ್ಲೇ. ಯಾವಾಗ ನಮ್ಗೆ ಎಣ್ಣೆ ಅಂಶನೇ ಬೇಕಲ್ಲ. ತುಂಬ ಹೊತ್ತಾ ಒಂದು 10 ನಿಮಿಷ ಆಯ್ತು ಅದು ಕರೆದು. ನಾನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇವಾಗ ಇಷ್ಟ ಆದ್ರೆ ಸಾಕು, ತೆಗೆ ಅಂತ ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ರೋಸ್ಟಾಗಿದೆ ನೋಡಿ. ಇದಕ್ಕೆ ಖಾರ ಪುಡಿ, ಚಾಟ್ ಮಸಾಲ, ಉಪ್ಪು, ಗರಂ ಮಸಾಲ, ಚಿಕನ್ ಮಸಾಲ ಇದಿಷ್ಟು ಮಿಕ್ಸ್ ಮಾಡ್ಕೊತೀನಿ ನೋಡಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಕೋಣ. ಹಾಕಿ ಈ ಥರ ಮಾಡ್ಬೇಕು ನೋಡಿ. ಚೆನ್ನಾಗಿ ಹಿಡಿತದ ಕೆಲಸ
ಆಗಿದೆ. ಇವಾಗ ನನ್ನ ಪ್ಲೇಟ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಟೊಮೆಟೊ ಕುರ್ಕುರೆ ರೆಡಿಯಾಗಿದೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೆಳಗೆ ಕಾಣುವ ಬೆಲ್ ಐಕಾನ್ ಅನ್ನು ತಪ್ಪದೆ ಪ್ರೆಸ್ ಮಾಡಿ. ಬಾಯ್.